हाँ, तो आज हम पढ़ेंगे नवीं कक्षा के तीसरी भाषा जो हिंदी है, उसमें सातवां पाठ जो पर्यावरण बचाओ, एक पद्य है, डॉक्टर परशुराम शुक्ल जी द्वारा रचित पद्य यह है। हम सभी जानते हैं आज का जो इस दुनिया में हम कुछ भी किसी नैसर्गिक प्राकृतिक चीज को हम शुद्ध रूप से नहीं अपना रहे हैं, हमें शुद्ध रूप से कुछ भी नहीं मिल रहा है, किसी ना किसी में कुछ ना कुछ मिलावट हो ही जाता है। हमारा वायु अभी शुद्ध नहीं है, क्या ये मिट्टी शुद्ध नहीं है, हमारा जल तो पूरा खराब है। तो सभी हमारे जो पर्यावरणीय जो भी चीज है सब कुछ प्रदूषित है, कलुषित है। तो आप लोगों में जागृति लाने हेतु, जागृति लाने के लिए इस पद्य को आपके लिए दिया गया है। यह डॉक्टर परशुराम शुक्ल जी द्वारा रचित पद्य है। उनका परिचय प्राप्त कर लेते हैं। डॉक्टर परशुराम शुक्ल जी, ये इनका जन्म होता है 6 जून 1947, जब हमें स्वातंत्र मिला उस ईयर का है इनका जन्म हुआ है 1947। कहाँ पर? उत्तर प्रदेश के कानपुर में हुआ था। उत्तर प्रदेश था कानपुर, अनवन था खानपुर ऊर्नली। आप प्रसिद्ध बाल साहित्यकार हैं, ಮಕ್ಕಳಿಗಾಗಿ ಸಾಹಿತ್ಯವನ್ನು ರಚನೆ ಮಾಡುವಂಥದ್ದು ಬಾಲ ಸಾಹಿತ್ಯಕಾರನ ಒಂದು ಕೌಶಲ, ಅದು ಎಲ್ಲರ ಹತ್ರ ಇರೋದಿಲ್ಲ, ಕೆಲವೊಬ್ಬರು ಅದರಲ್ಲಿ ತುಂಬ ಕುಶಲರಾಗಿರ್ತಾರೆ, ಇವರು ಒಬ್ಬ ಬಾಲ ಸಾಹಿತ್ಯಕಾರರು. ಭಾರತೀಯ ವನ್ಯಜೀವ್ ಕೃತಿ ಪರ್ ಆಪ್ಕೋ ಪುರಸ್ಕಾರ ಪ್ರಾಪ್ತ ಹುವಾಹೆ, ಇವರು ಬರೆದಿರುವಂತಹ ಭಾರತೀಯ ವನ್ಯಜೀವ ಅನ್ನುವಂತಹ ಒಂದು ಏನು ಕೃತಿ ಇದೆ, ಆ ಕೃತಿಗೆ ಅವರಿಗೆ ಪುರಸ್ಕಾರ ಲಭ್ಯವಾಗಿದೆ. इसके अलावा इदन्न होरतुपडिसि समाज कल्याण मंत्रालय, पर्यावरण एवं वन मंत्रालय, भारत सरकार, नई दिल्ली से आपको सम्मानित किया गया है। केवल अदे सम्मान अंतल्ल, इवरिगे बहळष्टु सम्मान दोरतिदे। समाज कल्याण मंत्रालय, मंत्रालय अंतंद्रे डिपार्टमेंट अंत अर्थ, मंत्रिय विभाग, समाज कल्याण विभाग, जोतेगे पर्यावरण एवं वन मंत्रालय, ಫಾರೆಸ್ಟ್ ಡಿಪಾರ್ಟ್ಮೆಂಟು, ಆಮೇಲೆ ಭಾರತ ಸರ್ಕಾರ ಇಂಡಿಯನ್ ಗೌರ್ಮೆಂಟ್ ಇಂದ ನಯಿ ದಿಲ್ಲಿ ಕೆ ಇಸ್ಮೆ ಇನ್ಕೋ ಬಹುತ್ ಸಾರೆ ಸಮ್ಮಾನ್ ಪ್ರಾಪ್ತ ಹುವಾ ಹೆ. ಹಿಂದಿ ಅಕಾಡೆಮಿ, ಹಿಂದಿಯ ಒಂದು ಸಾಹಿತ್ಯ ಅಕಾಡೆಮಿ ಅಂತ ಇದೆ, ಅದು ಹೈದರಾಬಾದ್ನ ಒಂದು ಹಿಂದಿ ಅಕಾಡೆಮಿ, ಮತ್ತು ಹೈದರಾಬಾದ್ ಸಹಿತ ಅನೇಕ ಸಂಸ್ಥಾವೋ ದ್ವಾರ ಆಪ್ ಪುರಸ್ಕೃತ, ಅನೇಕ ಸಂಸ್ಥೆಗಳಿಂದ ಇವರು ಪುರಸ್ಕೃತರಾಗಿದ್ದಾರೆ. ಇವರಿಂದ ರಚಿತವಾದಂಥದ್ದು ಪರ್ಯಾವರಣ ಬಚಾವೋ. ಪರ್ಯಾವರಣ, ಪರ್ಯಾವರಣ್ಯಾನೆ ಅಮಾರೆ ಪ್ರಕೃತಿ, ನಮ್ಮ ಪರಿಸರ. ಈ ನಮ್ಮ ಪರಿಸರವನ್ನ ಬಚಾವೋ, ಉಳಿಸಿ, ಬಚಾವೋ, ಬಚಾನಾ ಹೇ ಅಂತ ಹೇಳಿಲ್ಲ, ಬಚಾವೋ, ರಕ್ಷಿಸಿ, ರಕ್ಷಿಸು ಅಂತ ಹೇಳ್ತಾ ಇದ್ದಾನೆ. ಯಾರ ಹತ್ರಕ್ಕೆ? ಪರ್ಯಾವರಣ ಬಚಾವೋ, ರಕ್ಷಿಸಿ ಪರ್ಯಾವರಣವನ್ನ, ನಿಮ್ಮ ಹತ್ರಕ್ಕೆ. ಯಾಕೆ ನಿಮ್ಮ ಹತ್ರಕ್ಕೆ ಆ ಪ್ರಶ್ನೆ ಹೇಳ್ತಾ ಇದ್ದಾನೆ? ನಾವು ಎಷ್ಟೋ ಪರಿಸ್ಥಿತಿ ನೋಡಿ, ಈಗ ನಾವು ಪರಿಸರವನ್ನು ರಕ್ಷಿಸಿ ರಕ್ಷಿಸಿ ಅಂತ ನಾವು ಕೂಗ್ಕೊಳ್ತೇವಲ್ವಾ, ಪರಿಸರವನ್ನು ರಕ್ಷಿಸಿ ಅಂತ ನಾವು ಕೂಗ್ಕೊಳ್ತೇವೆ ಅಂತಂದ್ರೆ ನಮ್ಮ ಹಿಂದಿನವರು ಅದನ್ನು ಹಾಳು ಮಾಡಿದ್ದಾರೆ ಅಂತ ಅರ್ಥ, ಅಥವಾ ನಮ್ಮ ಒಂದು ಸ್ವಲ್ಪ ಪೂರ್ವಜರು ಏನು ಮಾಡಿದ್ದಾರೆ, ಪರಿಸರವನ್ನು ಪೂರ್ತಿ ನಾಶ ಮಾಡಿಬಿಟ್ಟಿದ್ದಾರೆ, ಅಥವಾ ಅದನ್ನು ಕಲುಷಿತ ಮಾಡಿಬಿಟ್ಟಿದ್ದಾರೆ ಅಂತ ಅರ್ಥ ಆಗುತ್ತೆ. ನಮ್ಮ ಜವಾಬ್ದಾರಿ ಈಗ ಯಾಕೆ ಆ ಹಾಳಾಗಿದ್ದನ್ನು ಮತ್ತೆ ಸರಿ ಮಾಡಬೇಕು, ಅದು ನಮ್ಮ ಜವಾಬ್ದಾರಿ. ಯಾಕೆ ಮಾಡಬೇಕು ನಾವು? ನಾವು ಈಗ ಸರಿ ಮಾಡಲಿಲ್ಲ ಅಂತಾದರೆ ನಮ್ಮ ಮುಂದಿನ ಪೀಳಿಗೆ ಒಬ್ಬರೂ ಕೂಡ ಆರೋಗ್ಯವಾಗಿರ್ಲಿಕ್ಕೆ ಸಾಧ್ಯವೇ ಇಲ್ಲ. ನಾವೀಗ ಅಷ್ಟೊಂದು ಪ್ರಮಾಣದ ಪ್ರದೂಷಣೆಗೆ ಒಳಗಾಗಿಲ್ಲ, ಒಂದು ಹಂತಕ್ಕೆ ಹಾಳಾಗಿದೆ ಪ್ರಕೃತಿ, ಆದರೆ ಅದನ್ನು ರಿಕವರಿ ಮಾಡುವಂಥ ಸ್ಟೇಜ್ನಲ್ಲಿದೆ. ಇನ್ನು ಮುಂದೆ ನಾವು ನಮ್ಮ ಹಳಬರು ಮಾಡಿದಾಗೆ ಪರ್ಯಾವರಣವನ್ನು ಹಾಳು ಮಾಡಿಕೊಂಡ್ರೆ ನಮ್ಮ ಮುಂದಿನ ಪೀಳಿಗೆ ಏನಿದೆ
ಅದು ಜೀವಿಸಲಿಕ್ಕೆ ಸಾಧ್ಯ ಇಲ್ಲ, ಆ ಪರಿಸ್ಥಿತಿಗೆ ಹೋಗುತ್ತೆ. ಹಾಗಾಗಿ ಈ ನಿಜವಾಗಿಯೂ ನಮ್ಮ ದಾಯಿತ್ವ. ನಾವು ನಮ್ಮ ಅಪ್ಪ ಅಜ್ಜರಿಗೆ ದೋಷ ಹಾಕ್ಲಿಕ್ಕೆ ಬರೋದಿಲ್ಲ, ಯಾಕೆಂದ್ರೆ ಅವ್ರು ನಮ್ಮವರೇ. ಈಗ ಯಾರೋ ಒಬ್ರು ಎಲ್ಲೋ ಅವ್ರು ಮಾಡಿದ್ದಾರೆ ಅಂತಾದ್ರೆ ಅವರಿಗೂ ಅವರ ಮುಂದಿನ ಪೀಳಿಗೆಯವರಿಗೆ ಅನಿಸ್ತಾ ಇರ್ತದೆ, ನನ್ನ ಅಪ್ಪ ಅಮ್ಮನ ನಮಗೆ ಬೈಲಿಕ್ಕೆ ನಮ್ಮ ಹತ್ರ ಅರ್ಹತೆ ಇದೆಯಾ, ಏ ನನ್ನ ಅಪ್ಪ ಮಾಡಿದ್ದದು ಅಂತ ಅವನ ಮೇಲೆ ನಾವು ದೋಷ ಹಾಕ್ಕೊಳ್ತೇವಾ? ಇಲ್ಲ, ಹಾಕ್ಕೊಳ್ತೀನಿ, ಯಾಕಂದ್ರೆ ನಮ್ಮವರಾಗಿರ್ತಾರೆ ಅವರು. ಸೊ ಅವ್ರು ಮಾಡಿದ ತಪ್ಪೇ ಆಗಿದ್ರು ಕೂಡ ಅದನ್ನ ನಮ್ಮ ಹತ್ರ ಸರಿ ಮಾಡ್ಕೊಳ್ಲಿಕ್ಕೆ ಅವಕಾಶ ಇದೆ. ಈಗ ನಾವು ಅದನ್ನ ಪ್ರಯತ್ನ ಪೂರ್ವಕವಾಗಿ ಸರಿ ಮಾಡ್ಕೊಳ್ಬೇಕು. ಅವ್ರು ಹಾಳು ಮಾಡಿದ್ದಾರೆ ಅಂತ ಅವರು ಹಾಳು ಮಾಡಿದವರು ಅವರೇ ಸರಿ ಮಾಡ್ಕೊಳ್ಳಿ ಅಲ್ಲ, ಇದು ಜವಾಬ್ದಾರಿ ಅಲ್ಲ. ಜವಾಬ್ದಾರಿ ಅನ್ನೋದು ಯಾವಾಗ ಮಾಡಿದವ್ರು ಯಾರೇ ಇರಲಿ ಸರಿಯಾಗಿ ನಮಗೆ ಕೈಗೆ ಸಿಕ್ಕಿದಾಗ ನಾವು ಅದನ್ನು ಸರಿಯಾಗಿ ನೋಡ್ಕೊಂಡು ಹೋಗ್ಬೇಕು, ಸರಿ ಮಾಡಿಕೊಂಡು ಅಲ್ವಾ. ಸೊ ನಮ್ಮ ಜವಾಬ್ದಾರಿ ಆ ರಕ್ಷಣೆ ಮಾಡುವಂಥದ್ದು. ಅದರ ನಿಜವಾಗಿಯೂ ಪರಿಸರ ರಕ್ಷಣೆ ಅನ್ನೋದು ನಾವು ಬಹಳಷ್ಟು ನಮ್ಮ ಏನು ಕಾಪಾಡೋದು ಅಂತ ಅರ್ಥ. ನಾವು ಏನು ತಪ್ಪು ಮಾಡದಿದ್ದರೆ ಅದು ಆಟೋಮೆಟಿಕ್ಲಿ ಅದ್ರ ಪಾಡಿಗೆ ಅದು ರಿಕವರಿ ಮಾಡ್ಕೊಳುತ್ತೆ. ನಾವು ಮತ್ತೇನೋ ಮಾಡಬೇಕಾದದ್ದು ಭಾಳ ದೊಡ್ಡ ಕೆಲಸ ಇಲ್ಲ. ನಾವು ಗಲೀಜು ಮಾಡದೇ ಇದ್ರೆ ಆಯಿತು, ನಾವು ವಾತಾವರಣ ಕಲುಷಿತ ಯಾರು ಬಿಡದಿದ್ರೆ ಆಯಿತು, ಅದು ಆಟೋಮೆಟಿಕ್ಲಿ ಸರಿ ಆಗ್ಬಿಡುತ್ತೆ. ನಾವು ಗಿಡ ಮರಗಳನ್ನು ಕಡಿದಿದ್ರೆ ಆಯಿತು, ಅದು ಆಟೋಮೆಟಿಕ್ಲಿ ಬೆಳ್ಕೊಳ್ಳುತ್ತೆ. ನಾವು ನೀರಿಗೆ ಏನು ಸೇರಿಸಿದ್ರೆ ಸಾಕು, ಅದು ಶುದ್ಧವಾಗಿ ಹರಿತಾ ಇರುತ್ತೆ. ಅಂದರೆ ನಾವೇ ಮಾಡ್ಕೊಳ್ಳೋದು, ನಾವೇ ಅದನ್ನು ಕಂಟ್ರೋಲ್ ಮಾಡೋಣ, ನಮ್ಮಿಂದ ಪ್ರದೂಷಣೆ ಆಗದೇ ಇರಲಿ, ಆಟೋಮೆಟಿಕ್ಲಿ ಅದು ಸರಿಯಾಗುತ್ತೆ. ನಾವು ಅದಕ್ಕೇನೋ ಹಾಕ್ಬಿಡ್ಬೇಕು ಅಂತಿಲ್ಲ, ತಗೊಂಡೋ ಕಾಡಿನಲ್ಲಿರೋ ಗಿಡಕ್ಕೆಲ್ಲ ಗೊಬ್ಬರ ಕೊಟ್ಟು ಬರಬೇಕು ಅಂತಿಲ್ಲ, ಅದು ಅದಕ್ಕೆ ಬೇಕಾದದ್ದನ್ನು ಅದನ್ನ ನಿರ್ಮಾಣ ಮಾಡ್ಕೊಳ್ಳುತ್ತೆ. ಅದಕ್ಕೆ ಹೇಗಿರಬೇಕು ಅಂತ ಪ್ರಕೃತಿಗೆ ಅದಕ್ಕೆ ಗೊತ್ತಿದೆ, ತಾನು ಹೇಗಿರಬೇಕು ಅಂತ ಅದು ಹಾಗೆ ಇರ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇರುತ್ತೆ. ಆದ್ರೆ ನಾವು ಮಧ್ಯದಲ್ಲಿ ಇಂಟರ್ಫಿಯರ್ ಆಗ್ತವೆ, ಅದನ್ನು ಹಾಳು ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೇವೆ, ಅದು ತೊಂದರೆ ಆಗೋದು ನಮಗೆ ಮುಂದಿನ ಜೀವನಕ್ಕೆ. ಸೊ ಈ ಪದ್ಯವನ್ನ ನಿಮ್ಮ ರಕ್ಷಣೆ ಮಾಡಿ ಅಂತ ಹೇಳ್ತಾ ಇದ್ದಾರೆ. ರಕ್ಷಣೆ ಮಾಡಿ ಅಂತಂದ್ರೆ ಹೊಲಸಾಗದೇ ಇರುವಂಗೆ ನೋಡ್ಕೊಳ್ಳಿ ಅಂತ. ಸರಿ ನೋಡಿ, ಒಂದು ಆಶಯವನ್ನು ಕೊಟ್ಟಿದ್ದಾನೆ ಏನಂತ, ಪರಿಸರಕ್ಕೆ ಬಿನಾ ಮಾನವ ಕಾ ಜೀವನ್ ಅಸಂಭವ ಹೇ. ಪರಿಸರವೇ ಇಲ್ಲ ಅಂತಾದ್ರೆ ಮನುಷ್ಯನ ಜೀವನ ಇರ್ಲಿಕ್ಕೆ ಸಾಧ್ಯ ಇದೆಯಾ? ನೆವರ್ ಅಲ್ವಾ. ಮಾನವನ ಜೀವನವೇ ಅಸಂಭವ ಪರಿಸರ ಇಲ್ಲದಿದ್ರೆ. ಶುದ್ಧ ಪರ್ಯಾವರಣ ಜೀವ ಜಗತ್ಕೇಲೆ ಅವಶ್ಯಕ. ಶುದ್ಧವಾದಂತಹ ಪರ್ಯಾವರಣ ಪ್ರಕೃತಿ ಈ ಜೀವ ಜಗತ್ತಿಗೆ, ಈ ಏನು ಪ್ರಾಣಿ ಪಕ್ಷಿ ಪ್ರಪಂಚ ಏನಿದೆ ಅದಕ್ಕೆ ತುಂಬಾ ಅವಶ್ಯಕವಾದಂಥದ್ದು. ಆಜ್ಕಲ್ ಜಲ್ ವಾಯು ಅವ್ರ ಧ್ವನಿಕ ಪ್ರದೂಷಣ ನಿರಂತರ ಬಡ್ತೇ ಜಾನೆಕೆ ಕಾರಣ ಪರಿಸರ ಕಾ ಸಂತುಲನ್ ಬಿಗಡ್ ಗಯಾ ಹೇ. ಆಜ್ಕಲ್ ಇತ್ತೀಚೆಗೆ ಏನಾಗಿದೆ, ನೀರು ವಾಯು ಮತ್ತು ಧ್ವನಿ ಪ್ರದೂಷಣೆ ಏನು ಪೊಲ್ಯೂಷನ್ ಏನಿದೆ ನಿರಂತರವಾಗಿ ಆಗ್ತಾ ಇರೋ ಕಾರಣದಿಂದ ಪ್ರಕೃತಿಯ ಒಂದು ಸಂತುಲನ ಒಂದು ಈ ಪ್ರಮಾಣದಲ್ಲಿ ಇದ್ರೆ ಅದು ಸರಿ. ಇದು ಅದರಲ್ಲಿ ಒಂದು ಸ್ವಲ್ಪ ವೇರಿಯೇಷನ್ ಆಯಿತು, ಕಡಿಮೆ ಬಿದ್ದರೂ ತೊಂದರೆ ಆಗುತ್ತೆ, ಹೆಚ್ಚಿಗೆ ಆದರೂ ತೊಂದರೆ ಆಗುತ್ತೆ. ಅದು ಅದನ್ನು ಅದರಲ್ಲಿ ವೇರಿಯೇಷನ್ ಆಗ್ತಾ ಇದೆ, ಸಂತುಲನ ಬಿಗಡ್ರ ಹಾಹೆ. ಬಿಗಡ್ನ ಅಂದ್ರೆ ಹಾಳಾಗೋದು. ಒಂದು ಸಮತೋಲನ ಅನ್ನೋದು ಏನಿದೆ ಆ ಸಮತೋಲನ ಏನಾಗ್ತಾ ಇದೆ, ಹಾಳಾಗ್ತಾ ಇದೆ. ಇಸ್ಲಿಯೆ ಪರ್ಯಾವರಣಕ್ಕೆ ರಕ್ಷಾ ಕರ್ನ ಸಬ್ಕಾ ಆದ್ಯ ಕರ್ತವ್ಯ ಹೇ. ಪರ್ಯಾವರಣವನ್ನು ರಕ್ಷಣೆ ಮಾಡೋದು ಎಲ್ಲರ ಒಂದು ಆದ್ಯತೆ ಕರ್ತವ್ಯ ಕೂಡ. ಪ್ರಸ್ತುತ ಕವಿತಾ ಮೇ ಶುಕ್ಲ ಜೀನೆ ಇಸ್ ಜ್ವಲಂತ ಸಮಸ್ಯಾಕಿ ಓರ್ ಹಮಾರಾ ಧ್ಯಾನ್ ಆಕರ್ಷಿತ್ ಕಿಯಾ ಹೇ. ಈ ಕವಿತೆಯಲ್ಲಿ ಪರಶುರಾಮ್ ಶುಕ್ಲ ಅವರು ನಮಗೆ ಈ ಜ್ವಲಂತ ಸಮಸ್ಯೆಯ ಒಂದು ಅರಿವನ್ನ ಮೂಡಿಸಿ ಅದರಲ್ಲಿ ಪರಿಹಾರವನ್ನು ಕಂಡುಕೊಳ್ಳೋದಕ್ಕೆ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಜ್ವಲಂತ ಅನ್ನೋ ಶಬ್ದ ಜ್ವಲಿಸ್ತಾ ಇರುವಂತಹ, ಹತ್ತಿ ಉರಿಯುತ್ತಿರುವಂತಹ ಅಂತ ಅರ್ಥ ಜ್ವಲಂತ ಅನ್ನೋ ಶಬ್ದಕ್ಕೆ. ಈ ಸಮಸ್ಯೆ ಅದು ನಮ್ಗೆ ಈಗ ಅಟ್ ಪ್ರೆಸೆಂಟ್ ನಾವು ಅದನ್ನು ಅನುಭವಿಸ್ತಾ ಇದ್ದೇವೆ ಆ ಥರದ ಸಮಸ್ಯೆ. ಸೊ ಅದ್ರ ಬಗ್ಗೆ ನಿಮ್ಮ ಗಮನವನ್ನು ಸೆಳಿಬೇಕು ಅನ್ನೋ ಉದ್ದೇಶದಿಂದ ಈ ಪದ್ಯವನ್ನ ಕೊಟ್ಟಿದ್ದಾರೆ. ನೋಡಿ, ನಾನೊಮ್ಮೆ ಓದ್ತೇನೆ, ನೋಡ್ಕೊಳ್ಳಿ. ಆಜ್ ಸಮಯಕ್ಕೆ ಮಾಂಗ್ ಯಹಿ ಹೇ ಪರ್ಯಾವರಣ ಬಚಾವೋ. ಆಜ್ ಸಮಯಕ್ಕೆ ಮಾಂಗ್ ಯಹಿ ಹೇ ಪರ್ಯಾವರಣ ಬಚಾವೋ. ತಬ್ ತಕ್ ಜೀವ ಹೇ ಜಗತ್ ಮೇ, ತಬ್ ತಕ್ ಜೀವ ಹೇ ಜಗತ್ ಮೇ, ಜಬ್ ತಕ್ ಜಗ ಮೇ ಪಾನಿ. ಜಬ್ ತಕ್ ವಾಯು ಶುದ್ಧ ರಹತಿ ಹೇ ಸೋಂಧಿ ಮಿಠಿ ರಾನಿ. ತಬ್ ತಕ್ ಮಾನವ ಕಾ ಜೀವನ್ ಹೇ ಯಹ ಸಬ್ಕೋ ಸಮಝಾವೋ.
ध्वनि मिट्टी जलवायु आदि जीव जगत के मित्र सभी, इनकी रक्षा करना अब कर्तव्य हमारा। शोर और मिट्टी का संकट दूर करेंगे सारा। एक वृक्ष यदि कट जाए तो 11 वृक्ष लगाओ। एक वृक्ष हम नित रोपेंगे, आज शपथ यह खाओ। आज समय की मांग यही है, पर्यावरण बचाओ। आज समय की मांग यही है, पर्यावरण बचाओ। सिंपल इदे, ತುಂಬಾ ಸರಳವಾಗಿರುವಂತಹ ಪದ್ಯ. ಅರ್ಥ ಮಾತ್ರ ತುಂಬಾ ಗಂಭೀರವಾದಂತಹ ಅರ್ಥ. ಅದನ್ನು ನಾವು ಯೋಚನೆ ಮಾಡಿದ್ರೆ ತುಂಬಾ ಕಠೋರವಾದಂತಹ ಸನ್ನಿವೇಶದಲ್ಲೇ ಇದ್ದೇವೆ ಅನ್ನೋದನ್ನು ತೋರಿಸ್ತಾ ಇದೆ. ಇಲ್ಲಿ ಪದ್ಯದಲ್ಲಿ ಹೇಗೆ ಕೇಳಿದ್ರೆ, ಪ್ರಾಸಕ್ಕೆ ಅನುಗುಣವಾಗಿ ಶಬ್ದವನ್ನು ಆ ಕಡೆ ಈ ಕಡೆ ಇಟ್ಟಿರ್ತಾರೆ. ಕ್ರಿಯಾಪದ ಯಾವಾಗಲೂ ಸಾಮಾನ್ಯವಾಗಿ ನಾವು ನೋಡುವಾಗ ನಾರ್ಮಲಿ ಕ್ರಿಯಾಪದಗಳು ವಾಕ್ಯದ ಕೊನೆಯಲ್ಲಿ ಬರಬೇಕು, ಆದರೆ ಪದ್ಯದಲ್ಲಿ ಹಾಗಾಗೋದಿಲ್ಲ. ಅವರು ಕ್ರಿಯಾಪದವನ್ನು ಮಧ್ಯದಲ್ಲಿ ಎಲ್ಲೆಲ್ಲೆಲ್ಲೋ ತರ್ತಾರೆ, ಅಥವಾ ಒಂದು ವಾಕ್ಯ ಆ ಕಡೆ ಈ ಕಡೆ ಮಿಕ್ಸ್ ಮಾಡ್ಕೊಂಡಿರುತ್ತೆ. ಯಾಕಂದ್ರೆ ಕೇಳಲಿಕ್ಕೆ ಸರಿ ಇರಬೇಕು, ಪ್ರಾಸ ಬದ್ಧವಾಗಿ ಬರಬೇಕು, ಹೇಳುವಾಗ ಚಂದ ಕೇಳಬೇಕು ಅಂತ. ನೋಡಿ ಇಲ್ಲಿ, ಆಜ್ ಸಮೈಕಿ ಮಾಂಗ್ ಯಹಿ ಹೇ ಪರ್ಯಾವರಣ್ ಬಚಾವು. ಆಜ್ ಪರ್ಯಾವ ಆಜ್ ಸಮೈಕಿ ಮಾಂಗ್ ಕ್ಯಾ ಹೇ, ಪರ್ಯಾವರಣ್ ಬಚಾವೋ ಹೇ. ಸಮಯಕಿ ಮಾಂಗ್, ಆಜ್ ಅಂತಂದ್ರೆ ಇವತ್ತು, ಸಮಯಕಿ ಮಾಂಗ್ ಸಮಯದ, ಮಾಂಗ್ ಅಂತಂದ್ರೆ ಒಂದು ಅವಶ್ಯಕತೆ ಅಂತ ಅರ್ಥ, ಅಥವಾ ಒಂದು ಯಾಚನೆ ಅಂತ ಅರ್ಥ, ಅಥವಾ ಒಂದು ಆಸೆ ಅಂತ ಅರ್ಥ. ಮಾಂಗ್ನ ಅನ್ನೋ ಶಬ್ದವನ್ನ ಕೇಳಿದ್ದೇವೆ ನಾವಲ್ವಾ. ಮಾಂಗ್ನ ಅಂತಂದ್ರೆ ಕೇಳ್ಕೊಳ್ಳೋದು, ಬೇಡೋದು ಅಂತ ಅರ್ಥ. ಇವತ್ತು ಸಮಯದ ಬೇಡಿಕೆ ಅಂತಂದ್ರೆ ಏನು? ಇವತ್ತು ಸಮಯವೇ ಹೇಳ್ತಾ ಇದೆ, ಬೇಡಿಕೆ ಇಡ್ತಾ ಇದೆ. ಏನಂತ? ಸಂದರ್ಭವೇ ಬೇಡಿಕೆ ಇಡ್ತಾ ಇದೆ. ಈ ಒಂದು ನಮ್ಮ ಇದೇ ಟೈಮೇ ನಮ್ಮ ಹತ್ರ ಬೇಡ್ತಾ ಇದೆ. ಏನ್ ಬೇಡ್ತಾ ಇದೆ? ಪರ್ಯಾವರಣ ಬಚಾವು, ಪ್ರಕೃತಿಯನ್ನ ಉಳಿಸಿ, ಪ್ರಕೃತಿಯನ್ನ ಉಳಿಸಿ ಅಂತ ಇವತ್ತಿನ ಸಂದರ್ಭವೇ ಬೇಡಿಕೆ ಇಡ್ತಾ ಇದೆ. ನಾವು ಬೇಡಿಕೆ ಇಡ್ತಾ ಇದ್ದಲ್ಲ, ಅಷ್ಟರ ಮಟ್ಟಿಗೆ ನಾವು ಹಾಳಾಗ್ತಾ ಇದೆ ನಮ್ಮ ಪ್ರಕೃತಿ ಅಂತ ಅರ್ಥ. ಮಾಂಗ್ ಶಬ್ದಕ್ಕೆ ಅರ್ಥ ಹೇ ಯಾಚನಾ ಅಥವಾ ಅವಶ್ಯಕತಾ ಅಂತ ಅರ್ಥ. ಪರ್ಯಾವರಣ ಅಂತಂದ್ರೆ ನಮ್ಮ ಪ್ರಕೃತಿ ಅಂತ ಅರ್ಥ. ಬಚಾನ ಅಂತಂದ್ರೆ ಕಾಪಾಡೋದು. ಆಜ್ ಇವತ್ತು, ಸಮಯ ಸಮಯ. ತಬ್ ತಕ್ ಜೀವ್ ಹೇ ಜಗತ್ ಮೇ, ತಬ್ ತಕ್ ಅಲ್ಲಿಯ ತನಕ, ತಬ್ ತಕ್ ಅಂತಂದ್ರೆ ಅಲ್ಲಿಯ ತನಕ. ಜೀವ್ ಹೇ ಜಗತ್ ಮೇ, ಇಸ್ ಜಗತ್ ಮೇ ತಬ್ ತಕ್ ಜೀವ್ ಹೇ. ನೋಡಿ ಇಲ್ಲಿ ಜೀವ ಹೈ ಅನ್ನೋ ಶಬ್ದವನ್ನು ಮಧ್ಯ ವಾಕ್ಯದಲ್ಲಿ ತಂದ. ಹೈ ಅಂತಂದ್ರೆ ಇದೆ ಅಂತ ಅರ್ಥ. ಅದೊಂದು ಕ್ರಿಯಾಪದ, ಅದು ಕೊನೆಗೆ ಬರಬಹುದಿತ್ತು, ಅವನು ಹಂಗ್ ಮಾಡ್ಲಿಲ್ಲ. ಪ್ರಾಸಕ್ಕೆ ಅನುಕೂಲವಾಗಿ ಹೈಯನ್ನ ಮಧ್ಯ ತಂದ. ತಬ್ ತಕ್ ಜೀವ್ ಹೇ ಜಗತ್ ಮೇ, ಜಗತ್ ಮೇ ತಬ್ ತಕ್ ಜೀವ್ ಹೇ, ಜಬ್ ತಕ್ ಜಗ್ ಮೇ ಪಾನಿ. ಪಾನಿ ಜಗತ್ ಮೇ ಜಬ್ ತಕ್ ಹೇ ತಬ್ ತಕ್ ಇಸ್ ಜಗತ್ ಮೇ ಜೀವ್ ಹೇ. ಈ ಪ್ರಪಂಚದಲ್ಲಿ ಎಲ್ಲಿಯ ತನಕ ನೀರು ಅನ್ನೋದು ಇರುತ್ತೋ ಶುದ್ಧವಾಗಿ, ಅಲ್ಲಿಯ ತನಕ ಜೀವಿಗಳು ಬದುಕಿರ್ತಾವೆ, ಜೀವಿಗಳು ಇರ್ತವೆ. ನೀರು ಇಲ್ಲ ಅಂತಾದ್ರೆ ನಾವು ಮಂಗಳ ಗ್ರಹ ಆಗ್ತಿದ್ವಿ. ಯಾಕೆ? ನಮ್ಮ ಹತ್ರಕ್ಕೆ ನೀರೇ ಇಲ್ಲ ಅಂತಂದ್ರೆ ಯಾವ ಜೀವಿ ಬದುಕಲಿಕ್ಕೆ ಸಾಧ್ಯ? ನೀರು ಅತ್ಯಂತ ಅವಶ್ಯಕವಾದಂಥದ್ದಲ್ವಾ. ನೀರು ಎಲ್ಲಿಯ ತನಕ ನಮ್ಮ ಜಗತ್ತಿನಲ್ಲಿದೆಯೋ ಅಲ್ಲಿಯ ತನಕ ಪ್ರಪಂಚದಲ್ಲಿ ಜೀವಿಯ ಉಳಿಯುವಿಕೆ ಅನ್ನೋದು ಇರುತ್ತೆ ಅಂತ ಹೇಳ್ತಾ ಇದ್ದಾನೆ. ಜಬ್ ತಕ್ ತಬ್ ತಕ್, ನೋಡಿ ಜಬ್ ತಕ್ ತಬ್ ತಕ್ ಅನ್ನೋದು ಎರಡು, ಇದು ಅವ್ಯಯ ಅಂತಾನೆ ಕರೆಸ್ಕೊಳುತ್ತೆ. ಇದು ಅವ್ಯಯವೇ. ಜಬ್ ತಬ್ ಅನ್ನೋದೆಲ್ಲ ಅವ್ಯಯಗಳು, ಯಾಕೆಂದ್ರೆ ಅದಕ್ಕೆ ಬದಲಾವಣೆ ಇಲ್ಲ. ಜಬ್ ಎಲ್ಲಿಯ ತನಕ, ತಬ್ ಅಲ್ಲಿಯ ತನಕ. ಜಬ್ ತಬ್, ಜಬ್ ಮೈ ಘರ್ ಸೆ ನಿಕ್ಲಾ ತಬ್ ವಹಾ ಭಾರಿ ಶೋರ್ ಹೀತಿ. ನಾನು ಯಾವಾಗ ಮನೆಯಿಂದ ಹೊರಟ್ನೋ ಆಗ ಅಲ್ಲಿ ಮಳೆ ಆಗ್ತಾ ಇತ್ತು. ಜಬ್ ತಬ್, ಓಕೆ, ಯಾವಾಗ ಆಗ, ಆ ರೀತಿಯ ವಾಕ್ಯ ಅದು. ಯಾವಾಗ ಎಲ್ಲಿಯ ತನಕ ಜಬ್ ತಕ್
ಎಲ್ಲಿಯ ತನಕ ಭೂಮಿಯ ಮೇಲೆ ನೀರಿದೆಯೋ ಅಲ್ಲಿ ತನಕ ಜೀವ ಜಗತ್ತಿನ ಒಂದು ಉಳಿಯುವಿಕೆ ಇದೆ ಈ ಪ್ರಪಂಚದಲ್ಲಿ. ಜಬ್ ತಕ್ ವಾಯು ಶುದ್ಧ ರಹತಿ ಹೇ, ಜಬ್ ತಕ್ ಇಸ್ ಪ್ರಪಂಚ ಮೇ ಇಸ್ ಬ್ರಹ್ಮಾಂಡ ಮೇ ಶುದ್ಧ ವಾಯು ಹೋತಿ ಹೇ ರಹತಿ ಹೇ, ಶುದ್ಧವಾದಂತಹ ವಾಯು ಎಲ್ಲಿಯವರೆಗೆ ನಮ್ಮ ಭೂಮಿಯಲ್ಲಿ ಇದೆಯೋ ತಬ್ ತಕ್ ಸೋಂಧಿ ಮಿಟ್ಟಿ ರಾನಿ, ಮಿಟ್ಟಿ ರಾನಿ, ಮಿಟ್ಟಿ ರಾನಿ ಅಂತಂದ್ರೆ ಭೂಮಿ, ಮಿಟ್ಟಿ ಅಂತಂದ್ರೆ ಮಣ್ಣು, ಮಿಟ್ಟಿ ರಾಣಿ ಅಂತ ಅವನು ಪ್ರೀತಿಯಿಂದ ಹೇಳ್ತಾ ಇದ್ದಾನೆ ಭೂಮಿಗೆ. ಒಂದು ರಾಣಿ ಅಂತ ಕರೆಯೋದು ಯಾವಾಗ, ಮುದ್ದಾಗಿ ಕರೆಯೋದು, ಅರೆ ಓ ರಾಣಿ ಇದರ, ಯಾವುದೋ ಒಂದು ಸಣ್ಣ ಪ್ರೀತಿಯಿಂದ ಕರೆಯುವಂಥದ್ದು. ಎಲ್ಲಿಯವರೆಗೆ ನೀರು ಮತ್ತು ಗಾಳಿ ಶುದ್ಧವಾಗಿ ಇರ್ತದೆಯೋ ಅಲ್ಲಿಯ ತನಕ ನಮ್ಮ ಮಣ್ಣಿನಲ್ಲಿ ಒಂದು ಸುಗಂಧ ಅನ್ನೋದು ಇರುತ್ತೆ. ಸೋಂಧಿ ಎನ್ನುವ ಶಬ್ದ ಅರ್ಥ, ಸೋಂಧಿ ಶಬ್ದಕ್ಕೆ ಅರ್ಥ ಹೇ ಸುಗಂಧಿತ್ ಅಥವಾ ಖುಷ್ಬುದಾರ್, ಪರಿಮಳಯುಕ್ತವಾದಂತಹ ಮಣ್ಣು ಇರುತ್ತೆ. ಅಯ್ಯ ಸರ್, ಮಣ್ಣಿಗೂ ಪರಿಮಳ ಇರ್ತದೆಯಾ? ಮಣ್ಣು ಅಂತ ಬೈತೇವಲ್ವ ನಾವು, ಮಣ್ಣು ಅಂತ ಏನೂ ಇಲ್ಲ, ಅದೇ ಜೀವ ವಸ್ತುವನಾಗಿ ಮಣ್ಣು ಎಷ್ಟು ಪ್ರಧಾನವಾಗಿರುತ್ತೆ ಗೊತ್ತಿದ್ಯಾ? ಮಣ್ಣು ಕೂಡ ಮಣ್ಣಿನಲ್ಲಿಯೂ ಒಂದು ಪರಿಮಳ ಅನ್ನೋದಿರುತ್ತೆ. ನೀವು ಮಳೆಗಾಲದಲ್ಲಿ ಮೊದಲ ಮಳೆ ಬರುವಾಗ, ಭೂಮಿ ಕಾದುಕೊಂಡಿರುವಾಗ, ಮೊದಲ ಮಳೆ ಹನಿ ಭೂಮಿಗೆ ಸಿಂಚನ ಆದಾಗ ಒಂಥರದಲ್ಲಿ ಸಣ್ಣ ಧೂಳು ಉಳುತ್ತೆ, ಒಂದು ಪರಿಮಳ ಎಲ್ಲ ಕಡೆ ಪಸರಿಸ್ಕೊಳ್ಳುತ್ತೆ. ಆ ಪರಿಮಳವನ್ನು ಗಮನಿಸಿ ನೋಡಿ, ನೆನಪಿದ್ಯಾ, ನೋಡಿದೀರಾ ಎಷ್ಟೊಂದು ಮಸ್ತಾದ ಪರಿಮಳ ಇರುತ್ತೆ. ಅದು ಶುದ್ಧವಾದಂತಹ ಪ್ರಕೃತಿಯಲ್ಲಿ ಅನುಭವಿಸಬೇಕು, ಕಾಡು ಬೆಟ್ಟಗಳಲ್ಲಿ ಅನುಭವಿಸಬೇಕು. ಅದು ಮತ್ತು ತುಂಬ ಆಹ್ಲಾದಕರವಾದಂತಹ ಪರಿಮಳ ನೀಡುತ್ತೆ. ಎಲ್ಲೋ ಪ್ಯಾಟೆಯಲ್ಲಿ ಬಿದ್ದ ಮಳೆ ನೀರಿನ ಪರಿಮಳದ್ದು, ಆ ಪರಿಮಳಕ್ಕೂ ಇದಕ್ಕೂ ವ್ಯತ್ಯಾಸ ಇರುತ್ತೆ. ಪರಿಮಳ ಬರೋದಿಲ್ಲ ಅಂತಲ್ಲ, ಅದು ಏನೇನೋ ಬೇರೆ ಮಿಕ್ಸ್ ಆಗಿ ಪರಿಮಳ ಬರುತ್ತೆ ಭೂಮಿ ಅಷ್ಟು ಕಲುಷಿತವಾಗಿದ್ದಾಗ. ಈ ರಾಸಾಯನಿಕದ ಬಳಕೆ ಆಗ್ತಾ ಇರೋದ್ರಿಂದ ಭೂಮಿಯಲ್ಲಿ ಅತ್ಯಧಿಕ ಪ್ರಮಾಣದಲ್ಲಿ ಆ ಭೂಮಿಯೂ ಕೂಡ ಹಾಳಾಗ್ತಾ ಇದೆ. ಇವನು ಏನು ಹೇಳ್ತಾ ಇದ್ದಾನೆ, ಗಾಳಿ ಮತ್ತು ನೀರು ಎಲ್ಲಿಯ ತನಕ ಶುದ್ಧವಾಗಿರ್ತದೆಯೋ ಅಲ್ಲಿಯ ತನಕ ಭೂಮಿಯೂ ಶುದ್ಧವಾಗಿರ್ತದೆ ಅಂತ ಹೇಳ್ತಾ ಇದ್ದಾನೆ. ಹಾಗಾಗಿ ಭೂಮಿಯ ಶುದ್ಧತೆಗೆ ಅವೆರಡೂ ಕೂಡ ಶುದ್ಧವಾಗಿರಬೇಕು, ಒಂದಕ್ಕೊಂದಕ್ಕೆ ಲಿಂಕು. ಜಬ್ ತಕ್ ವಾಯು ಶುದ್ಧ ರಹತಿ ಹೇ ಸೋಂಧಿ ಮಿಟ್ಟಿ ರಾನಿ, ಎಲ್ಲಿಯವರೆಗೆ ಗಾಳಿ ಮತ್ತು ನೀರು, ಶುದ್ಧವಾದಂತಹ ಗಾಳಿ ನೀರು ಇರುತ್ತೋ ಅಲ್ಲಿಯ ತನಕ ಮಣ್ಣು ಕೂಡ ಸುಗಂಧಿತವಾಗಿ ಉಳಿಯುತ್ತೆ. ತಬ್ ತಕ್ ಮಾನವ ಕಾ ಜೀವನ್ ಹೇ, ಮಾನವ ಕಾ ಜೀವನ್ ತಬ್ ತಕ್ ಹೇ, ಕಬ್ ತಕ್ ಹೇ, ಜಬ್ ತಕ್ ಪಾನಿ ವಾಯು ಮಿಟ್ಟಿ ಯೇ ತೀನೋ ಚೀಜ್ ಜೋ ಹೇ ವೋ ಶುದ್ಧ ರಹತಿ ಹೇ ತೋ ತಬ್ ತಕ್ ಮಾನವ ಕಾ ಜೀವನ್ ಹೇ, ಅಲ್ಲಿಯ ತನಕ ಮನುಷ್ಯನ ಜೀವನ ಗಾಳಿ ನೀರು ಭೂಮಿ ಮೂರೂ ಕೂಡ ಎಲ್ಲಿಯ ತನಕ ಶುದ್ಧವಾಗಿರುತ್ತೋ ಅಲ್ಲಿಯ ತನಕ ಮನುಷ್ಯನ ಜೀವನ ಅನ್ನೋದು ಇರುತ್ತೆ. ಯಹ ಸಬ್ಕೋ ಸಮಜಾವೋ, ಇಸೆ ಕಿಸೆ ಸಮಜಾನ ಹೇ, ಸಮಜಾನ ಅರ್ಥ ಪಡಿಸೋ, ಅರ್ಥ ಮಾಡಿಸೋದು, ಕಿಸೆ ಯಾರಿಗೆ, ಸಬ್ಕೋ ಎಲ್ಲರಿಗೂ ಅರ್ಥ ಮಾಡಿಸಿ, ಮನುಷ್ಯರು ಎಲ್ಲರಿಗೂ ಅರ್ಥ ಮಾಡಿಸಿ, ಗೊತ್ತಿಲ್ಲದವರು ಗೊತ್ತು ಮಾಡಿಸಿ. ನಾವು ಹಾಳು ಮಾಡಬಾರದು ಯಾವುದನ್ನು, ಯಾವುದರ ಪ್ರದೂಷಣೆಯನ್ನು ಕೂಡ ಮಾಡಬಾರದು. ಸರಿ, ಮೊದಲನೇ ಪ್ಯಾರ ಅರ್ಥ ಆಗಿದೆಯಾ? ನೋಡಿ ಇನ್ನೊಮ್ಮೆ ಓದ್ತೇನೆ. ಆಜ್ ಸಮಯಕ್ಕೆ ಮಾಂಗ ಯಹಿ ಹೇ ಪರ್ಯಾವರಣ ಬಚಾವೋ, ತಬ್ ತಕ್ ಜೀವ್ ಹೇ ಜಗತ್ ಮೇ ಜಬ್ ತಕ್ ಜಗ ಮೇ ಪಾನಿ, ಜಬ್ ತಕ್ ವಾಯು ಶುದ್ಧ ರಹತಿ ಹೇ ಸೋಂಧಿ ಮಿಠಿ ರಾನಿ, ತಬ್ ತಕ್ ಮಾನವ ಕಾ ಜೀವನ್ ಹೇ ಯಹ ಸಬ್ಕೋ ಸಮಜಾವೋ. ಇದನ್ನ ಎಲ್ಲರಿಗೂ ಅರ್ಥ ಮಾಡಿಸಿ, ಮೂರನ್ನು ಶುದ್ಧವಾಗಿ ಇಟ್ಕೊಳ್ಳೋಣ ಅಂತ ಹೇಳ್ತಾ ಇದ್ದಾರೆ. ಮುಂದಿನ ಪ್ಯಾರಾದಲ್ಲಿ ಏನ್ ಹೇಳ್ತಾ ಇದ್ದಾರೆ, ಧ್ವನಿ ಮಿಟ್ಟಿ ಜಲವಾಯು ಆದಿ ಜೀವ ಜಗತ್ಕೆ ಮಿತ್ರ ಸಭಿ, ಜೀವ ಜಗತ್, ಜೀವ ಜಗತ್ ಯಾನೆ ಇಸ್ ಬ್ರಹ್ಮಾಂಡ, ಯಹ ಯಹ ಜೋ ಮಾನವ ಸಂಕುಲ ಹೇ ಯಾ ಪ್ರಾಣಿ ಸಂಕುಲ ಹೇ, ಜೀವ ಜಗತ್ತು ಏನಿದೆ ಈಗ, ಜೀವ ಇರುವಂತಹ ಎಲ್ಲ ಇದು ಪ್ರಾಣಿ ಪಕ್ಷಿಗಳು ಕೀಟಗಳೆಲ್ಲವೂ, ಅವುಗಳಿಗೆ ಮಿತ್ರರು ಯಾರು, ಗೆಳೆಯರು ಯಾರು, ಧ್ವನಿ ಶಬ್ದ, ಗಾಳಿ ಶಬ್ದ, ಮಿಟ್ಟಿ ಮಣ್ಣು, ಜಲವಾಯು, ಜಲವಾಯು ಅಂದ್ರೆ ಯಾರು, ಜಲವಾಯು ಅನ್ನೋ ಶಬ್ದದ ಅರ್ಥ ಒಂದೇ ಅರ್ಥ, ಜಲವಾಯು ಅಂತಂದ್ರೆ ಕ್ಲೈಮೇಟ್ ಅಂತ ಅರ್ಥ, ಮೌಸಮ್ ಅಂತ ಅರ್ಥ.
ಒಂದು ವಾತಾವರಣ ಅಂತ ಅರ್ಥ. ಈ ಜೀವ ಜಗತ್ತಿಗೆ, ಈ ಸಂಪೂರ್ಣ ಜೀವ ಜಗತ್ತಿಗೆ ಗೆಳೆಯರು ಪ್ರಕೃತಿ, ಶಬ್ದ ಮತ್ತು ಮಣ್ಣು. ಜಲವಾಯು ಅನ್ನೋ ಶಬ್ದ ಅರ್ಥ ಜಲವಾಯು, ಬೇರೆ ಬೇರೆ ಶಬ್ದ ಅಲ್ಲ ಅದು. ಜಲವಾಯು ಅಂತಂದ್ರೆ ಒಂದು ಪರಿಸರ ಅಂತ ಅರ್ಥ, ಮೌಸಮ್ ಅಂತ ಅರ್ಥ, ಒಂದು ವಾತಾವರಣ ಅಂತ ಅರ್ಥ. ಇವಷ್ಟು ಕೂಡ ಈ ಜೀವ ಜಗತ್ತಿನ ಗೆಳೆಯರು. ಈ ಈ ವಾಕ್ಯ ನೋಡಿ ಸರಿಯಾಗಿ. ಇಸ್ ಜಗತ್ ಕೆ ಮಿತ್ರ ಕೌನ್ ಕೌನ್ ಹೇ? ಧ್ವನಿ, ಮಿಟ್ಟಿ, ಜಲವಾಯು ಆದಿ ಹೇ. ನೋಡಿ ಇಲ್ಲಿ ಮಿತ್ರ ಸಭಿ ಅಂತ ಮಾಡಿದ್ದಾನೆ. ಜೀವ ಜಗತ್ಕೆ ಸಭಿ ಮಿತ್ರ ಹೇ. ಯೇ ಕೌನ್ ಕೌನ್ ಹೇ? ಧ್ವನಿ, ಮಿಟ್ಟಿ ಹೇ, ಜಲವಾಯು ಹೇ. ಇಸ್ಕಿ ರಕ್ಷಾ ಕರ್ನ, ಅಬ್ ಕರ್ತವ್ಯ ಕಿಸ್ಕಾ ಹೇ? ಹಮಾರಾ. ಇಸ್ಕಾ ರಕ್ಷಾ ಕರ್ನ, ಇದನ್ನ ರಕ್ಷಣೆ ಮಾಡುವಂತಹ ಜವಾಬ್ದಾರಿ ಕರ್ತವ್ಯ ಅನ್ನುವಂಥದ್ದು ಯಾರದ್ದು? ಅಮಾರ, ನಮ್ಮದು. ಓಕೆ. ಶೋರ್ ಔರ್ ಮಿಟ್ಟಿ ಕಾ ಸಂಕಟ ದೂರ್ ಕರೇಂಗೆ ಸಾರಾ. ಶೋರ್ ಶಬ್ದ ಮಾಲಿನ್ಯ, ಮಿಟ್ಟಿ ಕಾ ಸಂಕಟ, ಭೂಮಿಯ ಮಾಲಿನ್ಯ ಏನಿದೆ ಇದನ್ನಷ್ಟುದನ್ನು ನಾವು ದೂರ ಮಾಡೋಣ. ಮಿಟ್ಟಿ ಭೂಮಿ ಬಹಳಷ್ಟು ರೀತಿಯಲ್ಲಿ ಪ್ರದೂಷಣೆ ಆಗುತ್ತೆ. ಒಂದು ರಾಸಾಯನಿಕದ ಸಿಂಪಡಣೆ, ಎರಡನೇದು ಪ್ಲಾಸ್ಟಿಕ್ಗಳ ಪುನರ್ಬಳಕೆ ಮಾಡದೆ ಎಸೆಯುವಂಥದ್ದು, ಭೂಮಿಗೆ ಎಸೆದು ಬಿಡುವಂಥದ್ದು, ಆಮೇಲೆ ಸುಮ್ಮನೆ ಮಣ್ಣಿನ ಸವಕಳಿ ಆಗಲಿಕ್ಕೆ ಬಿಡುವಂಥದ್ದು. ಮಣ್ಣಿನ ಸವಕಳಿಯೂ ಕೂಡ ನಮ್ಗೆ ನಿಜವಾಗಿಯೂ ಒಂದು ಇದೆ, ಅದು ನಮಗೆ ತೊಂದರೆನೆ. ಯಾಕೆಂತಂದ್ರೆ ಮೇಲ್ಗಡೆ ಇರುವಂತಹ ಫಲವತ್ತಾದಂತಹ ಮಣ್ಣು ಕಳಚಿಕೊಂಡು ಹೋಗ್ಬಿಡುತ್ತೆ, ನಮಗೆ ಪ್ರಯೋಜನಕ್ಕೆ ಸಿಗೋದಿಲ್ಲ. ಸೊ ಅದು ಕೂಡ ಹೌದು, ರಾಸಾಯನಿಕಗಳ ಬಳಕೆ ಮಾಡ್ಕೊಳ್ಬಾರದು. ಭೂಮಿಯ ಜಾಸ್ತಿ ಬೇಗನೆ ಫಲ ಬರಬೇಕು ಅಂತ ರಾಸಾಯನಿಕವನ್ನು ಕೊಟ್ಟುಕೊಟ್ಟಿಟ್ರೆ ಆ ಭೂಮಿ ಬಂಜರಾಗ್ಬಿಡುತ್ತೆ. ಅದಕ್ಕೆ ಮತ್ತೆ ರಾಸಾಯನಿಕ ಕೊಟ್ಟರೆ ಮಾತ್ರ ಸರಿಯಾಗ್ತದೆ, ಬಿಟ್ಟರೆ ಸೊ ನಾರ್ಮಲಿ ಮತ್ತಲ್ಲಿ ಏನು ಹುಟ್ಟೋದೇ ಇಲ್ಲ. ಹಾಗಾಗಿ ಶಬ್ದ ಮಾಲಿನ್ಯ, ಮಣ್ಣಿನ ಮಾಲಿನ್ಯ ಏನಿದೆ ಇವನ್ನೆಲ್ಲ ನಾವು ದೂರ ಮಾಡೋಣ, ಅದರ ಕಷ್ಟವನ್ನು ದೂರ ಬಗೆಹರಿಸೋಣ. ಸಂಕಟ ದೂರ ಕರೆಂಗೆ ಸಾರ. ಇದು ಅವನು ಪರ್ಯಾವರಣದ ಬಗ್ಗೆ ಹೇಳ್ಕೊಂಡು ಹೋದಲ್ವಾ, ಇನ್ನೇನ್ ಮಾಡಬೇಕು ಅನ್ನೋದನ್ನ ಹೇಳ್ತಾ ಇದ್ದಾನೆ ನೋಡಿ. ಏಕ ವೃಕ್ಷ ಯದಿ ಕಟ್ ಜಾಯಿತೋ. ಯದಿ, ಯದಿ ಅನ್ನೋ ಶಬ್ದ ಇದೆ. ಯದಿ ಅಂತಂದ್ರೆ ಒಂದು ವೇಳೆ, ಒಂದು ವೇಳೆ ಏಕ ವೃಕ್ಷ ಕಟ್ ಜಾಯಿತೋ. ಒಂದು ವೃಕ್ಷ ಅನ್ನುವಂಥದ್ದು ಕಡಿಲಿಕ್ಕೆ ಪಟ್ಟಿತು ಅಂತಾದ್ರೆ, ಕಡಿಯಲು ಪಟ್ಟಿತು ಅಂತಾದ್ರೆ, ಈಗ ನೋಡಿ ಬಹಳಷ್ಟು ಕೆಲಸಕ್ಕೆ ಗಿಡ ಮರಗಳ ಅವಶ್ಯಕತೆ ನಮಗಿದೆ. ಕೆಲವಷ್ಟು ಪೀಠೋಪಕರಣಕ್ಕೆ ಮರವೇ ಬೇಕು, ಹೌದಾ? ಮರ ನಾವು ಕಡಿಲೇಬಾರದು ಅನ್ನುವಂಥ ಅಭಿಪ್ರಾಯ ಅಲ್ಲ, ಅದರ ಜೊತೆಗೆ ಬದುಕಬಹುದು, ಆದರೆ ಕೆಲವೊಂದಷ್ಟಕ್ಕೆ ಬೇಕಾಗ್ತದೆ ಅನಿವಾರ್ಯವಾಗಿ. ಏನಾದರೂ ಕಡಿದ್ವಿ ಅಂತ ಇಟ್ಕೊಳ್ಳಿ, ಒಂದು ಮರ ಒಂದು ವೇಳೆ ಕಡಿಯಲ್ಪಟ್ಟಿತು ಅಂತಾದರೆ ಏನ್ ಮಾಡಬೇಕು ನಾವು? ಗ್ಯಾರಹ ವೃಕ್ಷ ಲಗಾವು, ಒಂದಕ್ಕೆ ಹತ್ತು ಪಟ್ಟು, ಹನ್ನೊಂದು ಮರವನ್ನ ಮತ್ತೆ ನೆಡಿ. ಮರ ನೆಡೋದು ಅಂದ್ರೆ ಗಿಡ ನೆಡೋದು. ಓಕೆ, ಹನ್ನೊಂದು ಗಿಡವನ್ನ ಮತ್ತೆ ನೆಡಿ. ಒಂದು ನಾನೇನು ಒಂದು ವೇಳೆ ನನ್ನ ಬಳಕೆಗಾಗಿ ಬಳಸ್ಕೊಂಡಿದ್ದೇನೆ ಕಡಿದು ಅಂತಾದ್ರೆ ಅದರ ಬದಲು ಹನ್ನೊಂದು ಗಿಡವನ್ನ ನೆಡಿ. ಅಂದ್ರೆ ಒಂದಕ್ಕೆ ಹತ್ತು ಪಟ್ಟು ನೀವು ನೆಟ್ಟರೆ ಮತ್ತೆ ಅಷ್ಟೇ ಪ್ರಮಾಣದಲ್ಲಿ, ಈಗ ನೋಡಿ ಒಂದು ಗಿಡಕ್ಕೆ ಒಂದು ಗಿಡ ಒಂದು ಮರ ಆದ ನಂತರ ಕಡಿದ್ರಿ ಅಂತಾದ್ರೆ ಅದು 40 ವರ್ಷದ ಮರ ಅಂತ ಇಟ್ಕೊಳ್ಳಿ. ಆ 40 ವರ್ಷದ ಮರ ನೀವು ಇವತ್ತು ಒಂದು ಗಿಡ ನೆಟ್ಟರೆ ಅದು ಆ ಮರದಷ್ಟು ದೊಡ್ಡಕಾಗ್ಲಿಕ್ಕೆ 40 ವರ್ಷವೇ ಬೇಕು. ಅದು ಎಷ್ಟು ವಾತಾವರಣಕ್ಕೆ ಯಾವ್ಯಾವ ಪ್ರಮಾಣದ ಗಿಡ ಇದ್ರ ಕೊಡ್ತಾ ಇತ್ತೋ, ಆಮ್ಲಜನಕವನ್ನಾಗ್ಲಿ ಇದನ್ನಾಗ್ಲಿ ಕಾರ್ಬನ್ ಡೈಆಕ್ಸೈಡ್ ಅನ್ನ ಕೊಡ್ತಾ ಇತ್ತೋ, ಅದು ಈಗ ಸಿಗೋದಿಲ್ಲ. ಹಾಗಾಗಿ ಇವನು ಏನ್ ಹೇಳ್ತಾ ಇದ್ದಾನೆ, ಈಕ್ವಲೆಂಟ್ ಹೋಗಿ ಒಂದಕ್ಕೆ ಒಂದಡಿ ಅಂತ ಹೇಳ್ತಲ್ಲ, ಒಂದಕ್ಕೆ 10 ನಡಿ ಅಂತ ಹೇಳ್ತಾ. ಒಂದು ಮರ ಎದಿ ಕಟಜಾಯಿತು, ಏಕ ವೃಕ್ಷ ಎದಿ ಕಟಜಾಯಿತು, ಗ್ಯಾರಹ ವೃಕ್ಷ ಲಗಾವು. ಏಕ ವೃಕ್ಷ ಹಮ ನಿತರೋಪೇಂಗೆ, ಏಕ ವೃಕ್ಷ ಒಂದು ಮರವನ್ನ ಒಂದು ಗಿಡವನ್ನ ಹಮ್ ನಾವು, ನಿತ್ ನಿತ್ ಅಂತಂದ್ರೆ ನಿತ್ಯ ಅಂತ ಅರ್ಥ, ನಿತ್ ಶಬ್ದಕ್ಕೆ ಅರ್ಥ ಹೇ ರೋಜ್ ಅಂತ ಅರ್ಥ, ಪ್ರತಿ ದಿನ ಅಂತ ಅರ್ಥ. ರೋಪನ, ರೋಪನ ಅಂತಂದ್ರೆ ಗಿಡವನ್ನ ನೆಡುವಂಥದ್ದು. ಒಂದು ಗಿಡ ಏನಾದರೂ ಕಡಿದ್ರೆ 11 ಗಿಡವನ್ನು ನೆಡಬೇಕು,
ಒಂದೊಂದು ವೃಕ್ಷವನ್ನ ನಾವು ಪ್ರತಿನಿತ್ಯ ನೆಡೋಣ, ಒಂದೊಂದು ಗಿಡವನ್ನ ನಿತ್ಯ ನೆಡೋಣ. ಅಂದ್ರೆ ನಾವು ವರ್ಷದ 365 ದಿವಸಕ್ಕೆ 365 ಗಿಡವನ್ನ ನೆಟ್ಟಾಗಾಯ್ತು. ನೀವು ಹಾಗೆ ನಿಮ್ಮ ಜೀವಿತಾವಧಿಯಲ್ಲಿ ನೀವು ಏನ್ ಮಾಡ್ತೀರಿ, ಸಹಸ್ರಾರು ಗಿಡಗಳನ್ನ ನೆಟ್ಟಾಗುತ್ತೆ. ನಿಮ್ಮ ಕೊಡುಗೆ ಪ್ರಪಂಚಕ್ಕೆ, ಇಡೀ ಭೂಖಂಡಕ್ಕೆ, ಇಡೀ ಮಾನವ ಕುಲಕ್ಕೆ, ಪ್ರಾಣಿ ಪ್ರಪಂಚಕ್ಕೆ ಒಂದೊಂದು ಗಿಡವನ್ನು ನೆಡೋ ಸಂಕಲ್ಪ ಮಾಡಿ. ಇದು ಕಷ್ಟ ಸಾಧ್ಯ ಇರಲಿ, ನಾವು ಕೊನೆ ಪಕ್ಷ ವರ್ಷದಲ್ಲಿ ಒಂದು 18 ಗಿಡವನ್ನಾದರೂ ನಾವು ನೆಡಬೇಕು. ಗಿಡ ಅಂದರೆ ಹೂವಿನ ಗಿಡನೇ ನೆಡಬೇಕು ಅಂತಲ್ಲ, ಮರವಾಗುವಂತಹ ಗಿಡವನ್ನು ಬೆಳೆಸಿ. ಏನು ನಮ್ಮ ಜಾಗ ಇಲ್ಲ ಸರ್, ನಾವೆಲ್ಲಿ ನೆಡೋಣ, ಹೋಗಿ ಕಾಡಿನಲ್ಲೇ ಮತ್ತೊಂದು ಬೀಜ ಹಾಕಿ ಬನ್ನಿ ತಗೊಂಡೋಗಿ. ನಿಜವಾಗಿಯೂ ನನಗನ್ಸೋದು ನಾವು ಗಿಡವನ್ನು ಕಡಿಯದೆ ಬಿಟ್ಟರೂ ಸಾಕು, ಆ ಒಂದು ಕಾಡು ಅಷ್ಟು ಚೆಂದಾಗಿರುತ್ತೆ, ಅಷ್ಟು ತನಗೆ ಬೇಕಾಗಿದ್ದನ್ನು ತಾನು ಬೆಳೆಸ್ಕೊಳ್ಳುತ್ತೆ. ಕಡಿಲೇಬಾರದು, ಕಡಿಯೋದನ್ನು ತಪ್ಪಿಸಿದ್ರೆ ಸಾಕಾಗ್ತದೆ. ಅಷ್ಟು ಗಿಡ ಅದಕ್ಕೆ ಬೇಕಾದ ಬೀಜ, ಅದಕ್ಕೆ ಬೇಕಾದ ಸಂತಾನೋತ್ಪತ್ತಿಯನ್ನು ಅದು ಮಾಡ್ಕೊಳ್ಳುತ್ತೆ, ಎಷ್ಟು ಬೇಕಾದರೂ ಮಾಡುತ್ತೆ. ನಾವು ನೆಟ್ಟೆ ಬಿಡಬೇಕು ಅಂತಲ್ಲ, ಆದರೆ ಈಗ ಪ್ರಮಾಣದಲ್ಲಿ ತುಂಬ ಕಡಿಮೆ ಆಗಿಬಿಟ್ಟಿದೆ. ಅದು ಸಮತೋಲನಕ್ಕೆ ಬರಬೇಕು ಅಂತಂದರೆ ಈಗ ಒಮ್ಮೆ ನಾವು ಗಿಡಗಳನ್ನು ನೆಡಲೇಬೇಕು. ಅದು ಮತ್ತೆ ತನ್ನ ಏನು ಲೆವೆಲನ್ನು ಮತ್ತೆ ಕವರ್ ಮಾಡ್ಕೊಳ್ಳಿಕ್ಕೆ ಇನ್ನೂ ಬಹಳ ಟೈಮ್ ತಗೊಳುತ್ತೆ. ಹಾಗಾಗಿ ಮತ್ತೊಂದಷ್ಟು ನಮ್ಮಿಂದ ಪ್ರಯತ್ನ ಆಗಲಿ, ಗಿಡವನ್ನು ನೆಡೋಣ. ಆಜು ಶಪಥ ಯಹ ಕಾವು ಶಪಥ ಕಾನ, ಇವತ್ತು ನೀವು ಏನು ಮಾಡಬೇಕು, ಶಪಥವನ್ನು ಮಾಡಬೇಕು. ಏನಂತ, ಏಕ ವೃಕ್ಷ ಹಮ್ಮ ನಿತರೂಪೇಂಗೆ ಅಂತ ಶಪಥ ಮಾಡಬೇಕು. ದಿವಸ ಒಂದು ಗಿಡವನ್ನು ನಾನು ನೆಟ್ಟೆ ನೆಡ್ತೇನೆ ಅನ್ನುವಂತಹ ಶಪಥವನ್ನು ಮಾಡಬೇಕು. ಆಜ್ ಸಮಯ ಕಿ ಮಾಂಗ್ ಯಹಿ ಹೇ ಪರ್ಯಾವರಣ ಬಚಾವೋ, ಇವತ್ತು ಸಮಯದ ಏನು ಕೂಗು ಅನ್ನೋದು ಏನಿದೆ, ಸಮಯದ ಬೇಡಿಕೆ ಅನ್ನೋದು ಏನಿದೆ, ಅದು ಪರ್ಯಾವರಣವನ್ನ ರಕ್ಷಿಸಿ ಅಂತ ಇದೆ. ಹಾಗಾಗಿ ಮಕ್ಕಳೇ, ನಾವು ನಮ್ಮ ಮುಂದಿನ ಒಂದು ಪ್ರಜಾ ಏನು ಪೀಳಿಗೆಗಾಗಿ, ನಮ್ಮ ಇಂದಿನ ಜೀವನ ಆರೋಗ್ಯಪೂರ್ಣವಾಗಿ ಇರೋದಕ್ಕಾಗಿ ನಾವು ನಮ್ಮ ಪರ್ಯಾವರಣವನ್ನು ರಕ್ಷಣೆ ಮಾಡಿಕೊಳ್ಳುವಂಥದ್ದು ನಮ್ಮದೇ ಜವಾಬ್ದಾರಿ. ನಮ್ಮ ಅಪ್ಪ ಅಜ್ಜಂದಿರು, ನಮ್ಮದೇ ಅಪ್ಪ ಅಜ್ಜ ಅಂತಲ್ಲ, ನಮ್ಮ ಹಿರಿಯರು ಟೋಟಲಿ ಎಲ್ಲರೂ ಬಂತು, ಅವರು ಏನೋ ಒಂದು ಕಾರಣದಿಂದ ಅವರಿಗೆ ತಿಳುವಳಿಕೆ ಇಲ್ಲದೆಯೋ ಇದ್ದೋ ಏನಾದರೂ ಪರ್ಯಾವರಣವನ್ನು ಹಾಳು ಮಾಡಿ ನಮಗೆ ಏನು ಕೊಟ್ಟಿದ್ದಾರೆ, ಆ ಪರ್ಯಾವರಣವನ್ನು ಸುರಕ್ಷಿತವಾಗಿ ಸರಿಯಾದ ಒಂದು ಲೆವೆಲ್ನಲ್ಲಿ ಉಳ್ಕೊಂಡು ಹೋಗುವ ಹಾಗೆ, ಒಳ್ಳೆಯ ಪರಿಸರ ನಮಗೆ ಲಭ್ಯವಾಗುವ ಹಾಗೆ ನಾವು ಮಾಡ್ಕೊಳ್ಳೋದು ನಮ್ಮ ಕರ್ತವ್ಯ, ನಮಗೆ ನಮ್ಮ ಜವಾಬ್ದಾರಿ, ಅದು ಸಾಮಾಜಿಕ ಜವಾಬ್ದಾರಿ. ಅದನ್ನ ದುಡ್ಡು ಕೊಟ್ಟು ಮಾಡುವಂಥದ್ದಲ್ಲ, ನಮ್ಮ ತಿಳುವಳಿಕೆಗೆ ತಗೊಂಡು ಮಾಡಬೇಕು. ಯಾವುದು ಗೌರ್ಮೆಂಟಿಂದ ಆಗೋ ಕೆಲಸ ಅಲ್ಲ, ಅದು ನಮಗೆ ಬರಬೇಕು. ಈಗ ಗಂಗಾ ನದಿಯನ್ನು ಶುದ್ಧ ಮಾಡಬೇಕು ಅಂತ ನೀವು ಕೇಳಿದಿರೋ ಇಲ್ಲೋ, ಗಂಗಾ ಶುದ್ಧೀಕರಣ ಪ್ರಾಧಿಕಾರ ಅಂತಲೇ ಮಾಡಿದ್ರು ಸೆಂಟ್ರಲ್ ಗೌರ್ಮೆಂಟ್. ಗಂಗಾ ನದಿ ಹೇಗಿತ್ತು ಅಂತಂದರೆ, ನಾನು ಗಂಗಾ ನದಿಗೆ ಈಗ ಒಂದು 10 ವರ್ಷದ ಹಿಂದೆ ಹೋದಾಗ ಹೀಗೆ ನೀರನ್ನು ನೋಡಿದ್ರೆ, ಇಲ್ಲಿ ನಮ್ಮ ಕಲ್ಪನೆ ಗಂಗಾ ನದಿಗೆ ಹೋಗಿ, ಗಂಗೆ ಅಂದರೆ ತುಂಬ ಪವಿತ್ರವಾದಂಥದ್ದು, ಗಂಗಾ ನದಿ ಅದು ಅಪರಿಮಿತ ಶ್ರದ್ಧೆ ಇದೆ ನಮ್ಗೆ ಎಲ್ಲರಿಗೂ. ಗಂಗಾ ನದಿ ಅಂತಂದರೆ ತಾಯಿ ಗಂಗಾ ಮಾತೆ ಅದು, ಅವಳಲ್ಲಿ ಸ್ನಾನ ಮಾಡಿದವರಿಗೆ ನಮ್ಗೆ ಎಷ್ಟು ನಮ್ಮ ಪರಂಪರೆ ಎಷ್ಟರ ಮಟ್ಟಿಗೆ ಗಂಗಾ ನದಿಯನ್ನು ಇದ್ರ ಮಾಡಿದೆ ಗೊತ್ತಿದೆ, ಪ್ರಸಿದ್ಧಗೊಳಿಸಿದೆ, ಎಷ್ಟೊಂದು ಹೊಗಳುತ್ತೆ. ಗಂಗಾ ನದಿಯಲ್ಲಿ ಸ್ನಾನ ಮಾಡಿದ್ರೆ ಎಲ್ಲ ಪಾಪಗಳು ಹೋಗ್ಬಿಡುತ್ತವೆ ಅಂತ, ಎಲ್ಲ ಪಾಪವು ನಾನು ಏನೇನು ತಪ್ಪು ಮಾಡಿದ್ದೀನಿ ಎಲ್ಲವೂ ಹೋಗ್ಬಿಡುತ್ತೆ ಆ ನದಿಯ ಇದರಲ್ಲಿ. ಆದರೆ ಗಂಗಾ ನದಿಯನ್ನು ಆ ಕಲ್ಪನೆಯಲ್ಲಿ ಯಾರಾದರೂ ಗಂಗಾ ನದಿಯನ್ನು ಹೋಗಿ ಗಂಗಾ ನದಿಯನ್ನು ನೋಡಬೇಕು, ಎಲ್ಲಿ ಉತ್ತರ ಪ್ರದೇಶದ ಭಾಗದಲ್ಲಿ ನೋಡಬೇಕು, ಶುದ್ಧ ಇದೆ. ಪೂರ್ವದಲ್ಲಿ ಹಿಮಾಲಯ ಪರ್ವತ ಶ್ರೇಣಿ ಆ ಪ್ರದೇಶದಲ್ಲಿ ಶುದ್ಧವಾಗಿ ಬರುತ್ತದೆ. ಮುಂದೆ ಬಂದಂಗೆ ಉತ್ತರ ಪ್ರದೇಶ ಹಾಯ್ದು ಬರುವಾಗ ಗಂಗೆ ನದಿಯನ್ನು ನೋಡಿದ್ರೆ ನೀವು ಆ ನೀರನ್ನು ಮುಟ್ಟೋದು ಬಿಟ್ಟು ಹತ್ತಿರಕ್ಕೂ ಹೋಗೋದಿಲ್ಲ. ಆ ಪರಿಸ್ಥಿತಿ ಕರ್ಕಪ್ಪಾದಂತಹ ನೀರು ಅತ್ಯಂತ ಏನೇನೇನೋ ತೇಲಿಸ್ಕೊಂಡು ಬರ್ತಾ ಇರುತ್ತೆ, ಅಷ್ಟೊಂದು ಕಲುಷಿತವಾಗಿತ್ತು. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ, ಸಾಧ್ಯವೇ ಇಲ್ಲ. ಅದರಲ್ಲೇ ಮುಳುಕ ಹೊಡೆದು ಎದ್ದು ಬರ್ತಾರೆ ಎಷ್ಟೋ ಜನ, ಅಲ್ಲೇ ಸ್ನಾನ ಮಾಡ್ತಾರೆ, ಅಲ್ಲೇ ಬಟ್ಟೆ ತೊಳಿತಾರೆ, ಅಲ್ಲೇ ಇದು ಮಾಡ್ತಾರೆ, ಎಲ್ಲ ಕೆಲಸವೂ ಅಲ್ಲೇ ಆಗ್ಬೇಕು. ಎಲ್ಲ ಫ್ಯಾಕ್ಟ್ರಿ ನೀರುಗಳು ಗಂಗಾ ನದಿಗೆ, ಗೌರ್ಮೆಂಟು ಎಷ್ಟೋ ಸಾವಿರಾರು ಕೋಟಿ ರೂಪಾಯಿ ಪ್ರೊಜೆಕ್ಟ್ ಹಾಕ್ತು ಅದಕ್ಕೆ, ಸಾವಿರಾರು ಕೋಟಿ, ಒಂದೊಂದು ಎರಡೆರಡು 100-200 ರೂಪಾಯಿ ಕೆಲಸ ಅಲ್ಲ, ಸಾವಿರಾರು ಕೋಟಿ ರೂಪಾಯಿ. ಅದನ್ನು ಶುದ್ಧ ಮಾಡಬೇಕು,
ಚೊಕ್ಕ ಇಟ್ಕೊಳ್ಬೇಕು ಅಂತ. ಕೊನೆಗೂ ಸರ್ಕಾರದ ಹತ್ರ ಸಂಪೂರ್ಣ ಸಕ್ಸಸ್ ಆಗ್ಲಿಕ್ಕೆ ಆಗಲೇ ಇಲ್ಲ. ಯಾಕೆ? ಜನರಿಗೆ ಬುದ್ಧಿ ಬರಬೇಕಲ್ವ. ಜನರು ಅಲ್ಲಿಗೆ ಕಲುಷಿತ ನೀರನ್ನು ಬಿಡಬಾರ್ದು, ನದಿಯ ಮೂಲಕ್ಕೆ ನೀರನ್ನು ಸೇರಿಸಬಾರ್ದು ಬೇರೆ ನೀರನ್ನು. ಅದು ಶುದ್ಧವಾಗಿ ಹರ್ಕೊಂಡು ಹೋಗ್ತಾ ಇದೆ, ಅಲ್ಲಿ ನೀರನ್ನು ಬಳಕೆ ಮಾಡ್ಕೊಳ್ಳಿ ಬಿಟ್ಟರೆ, ಆ ಕೊಳಚೆಯನ್ನು ತಗೊಂಡೋಗಿ ಮತ್ತೆ ಅದಕ್ಕೆ ಬಿಟ್ಟುಬಿಟ್ರೆ ಆ ನದಿಯ ನೀರು ಮುಂದೆ ಬಳಕೆ ಮಾಡುವವ್ರಿಗೆ ಏನು ಪರಿಸ್ಥಿತಿ ಆಗುತ್ತೆ? ಇನ್ನೂ ಅದೇ ಪರಿಸ್ಥಿತಿಯಲ್ಲಿ ಎಲ್ಲ ಹೊಳೆಯಲ್ಲಿ ದುಡ್ಡು ಹಾಕಿದ, ಗೌರ್ಮೆಂಟ್ ದುಡ್ಡು ಹಾಕಿದ ಪೂರ್ತಿ ಹೊಳೆಯಲ್ಲಿ ಹೋಮ ಮಾಡ್ದಂಗೆ, ಎಲ್ಲ ನೀರಿಗೆ ಹಾಕಿದಂಗೆ, ಆ ಮತ್ತೆ ವಾಪಸ್ ಬರೋದಿಲ್ಲ ಆ ದುಡ್ಡು. ಜನರಲ್ಲಿ ತಿಳುವಳಿಕೆ ಬರಬೇಕು, ನಾನು ಶುದ್ಧವಾಗಿ ಇಟ್ಕೊಳ್ಬೇಕು, ನಾವು ಚೊಕ್ಕ ಇಟ್ಕೊಳ್ಬೇಕು, ನಮ್ಮದು ನಮ್ಮ ಭಂಡಾರ, ನಮ್ಮ ಆಸ್ತಿ, ಮುಂದಿನ ಪೀಳಿಗೆಗೆ ಅದೇ ನೀರು ಶುದ್ಧವಾಗಿಯೇ ಸಿಗಬೇಕು. ಏನೇನೂ ಇಲ್ಲ. ಹಾಗಾಗಿ ಆ ತಿಳುವಳಿಕೆ ನಿಮ್ಮಲ್ಲಿ ಮೂಡಿದ್ರೆ ಆ ಮುಂದೊಂದು ನಿಮ್ಮಿಂದ ನೀವು ಏನು ಶಿಕ್ಷಿತರಾಗ್ಬಿಟ್ರೆ ಅದರಲ್ಲಿ, ಆ ವಿಚಾರದಲ್ಲಿ ನಿಮ್ಮ ಮಕ್ಕಳಿಗೂ ನೀವು ಅದನ್ನೇ ಕಲಿಸ್ತೀರಿ, ಮುಂದಿನ ಪೀಳಿಗೆಗೂ ಶುದ್ಧವಾಗಿಯೇ ಹೋಗುತ್ತೆ, ಅವರು ತಪ್ಪು ಕೆಲಸ ಮಾಡೋದಿಲ್ಲ. ಹಾಗಾಗಿ ನೀವು ಜಾಗೃತರಾಗಿ ಅನ್ನೋದು ಉದ್ದೇಶ ಪರಶುರಾಮ್ ಶುಕ್ಲ ಅವರದ್ದು. ಓಕೆ, ಪದ್ಯ ಅರ್ಥ ಆಗಿದೆ ಅಂದ್ಕೊಳ್ತೇನೆ, ಸಿಂಪಲ್ ಆಗಿದೆ. ರೋಪ್ನ ಅಂತಂದ್ರೆ ಗಿಡವನ್ನ ನೆಡೋದು, ಆ ರೋಪ್ನ ಲಗಾನ ಅಂತ ಅರ್ಥ. ಶಪತ್ ಅಂತಂದ್ರೆ ವಾದ ಪ್ರತಿಜ್ಞಾ ಅಂತ ಅರ್ಥ. ಪಾಠ ಅರ್ಥ ಆಗಿದೆ ಅಂದ್ಕೊಳ್ತೇನೆ. ಇದು ಕೂಡ ನಿಮಗೆ ಆ ವೆಬ್ಸೈಟ್ ನಾನು ಕಳಿಸಿರೋ ಲಿಂಕ್ ನಲ್ಲಿ, ನಾನು ಆ ಪಾಠದ ಲಿಂಕ್ ಕಳಿಸಿದ್ದೇನೆ, ಅದ್ರ ನೆಕ್ಸ್ಟ್ ಪಾಠದ ಲಿಂಕ್ ನಲ್ಲಿ ಸಿಗುತ್ತೆ. ಸೊ ಈ ಪದ್ಯದ ಒಂದು ಭಾವಾರ್ಥ, ಸಣ್ಣ ಭಾವಾರ್ಥ ಇದೆ ಹಿಂದಿಯಲ್ಲಿ, ಆ ಭಾವಾರ್ಥವನ್ನು ನಿಮ್ಮ ಫೇರ್ ನೋಟ್ ಅಲ್ಲಿ ಬರೆದಿಟ್ಕೊಳ್ಬೇಕು. ಚಿಕ್ಕ ಭಾವಾರ್ಥ ಇದೆ, ಹಿಂದಿ ಭಾವಾರ್ಥ, ಹಿಂದಿ ಟು ಹಿಂದಿ. ಆಮೇಲೆ ಕ್ವಶನ್ ಆನ್ಸರ್ ಅನ್ನು ಕೂಡ ಬರೀರಿ. ಸಣ್ಣ ಕ್ವಶನ್ ಆನ್ಸರ್ ತುಂಬಾ ಏನಿಲ್ಲ, ನೀವು ಅದನ್ನ ಒಂದೆರಡು ದಿವಸದಲ್ಲಿ ಬರೆದು ಮುಗಿಸ್ಕೊಳ್ಳಿ. ನಾನು ಇನ್ನೊಂದು ಮೂರ್ನಾಲ್ಕು ದಿವಸದಲ್ಲಿ ನಿಮ್ಗೆ ಮೆಸೇಜ್ ಮಾಡ್ತೇನೆ, ಯಾರ್ಯಾರು ಫೇರ್ ನೋಟ್ ಬೇಕು ಅಂತ. ಇನ್ನು 3 ದಿವಸ ಬಿಟ್ಟು ಕಳಿಸ್ತೇನೆ. ಅಷ್ಟೊದ್ರೊಳಗಡೆ ಈ ಪಾಠದ ತನಕ ಅಪ್ಡೇಟ್ ಆಗಿರ್ಬೇಕು ನೀವು. ಆಮೇಲೆ ಮುಂದಿನ ಕ್ಲಾಸ್ ನಲ್ಲಿ ನೆಕ್ಸ್ಟ್ ಪಾಠವನ್ನ ನೋಡೋಣ. ಅಲ್ಲಿಯ ತನಕ ಶುಭವಾಗ್ಲಿ, ಆರೋಗ್ಯವಾಗಿರಿ, ಧನ್ಯವಾದ.